¡Cuérele, cuérele! ¡Se va entre fighter, Barry! ¡Se va entre fighter! ತುಮಕೂರು ತಾಲೂಕು ರಾಮಗೊಂಡನಹಳ್ಳಿಯ ರೈತ ಮಹಿಳೆ ಲಕ್ಷ್ಮೀ ದೇವಮ್ಮ ಹೆಸರಿಗೆ 2018ರಲ್ಲಿ ಸರ್ಕಾರ ಭೂಮಿ ಮಂಜೂರು ಮಾಡಿತ್ತು. ಖಾತೆ ಮಾಡಿಸಿಕೊಳ್ಳುವಷ್ಟರಲ್ಲಿ ಭೂ ಮಂಜೂರಾತಿ ಸಂಬಂಧ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದ್ದರಿಂದ ಅರಣ್ಯ ಇಲಾಖೆಯವರು ಅರಣ್ಯ ಭೂಮಿ ಎಂದು ಒಕ್ಕಲೆಬ್ಬಿಸಲು ಮುಂದಾಗಿದ್ದಾರೆ. ಕಳೆದ 15 ದಿನಗಳಿಂದ ಅರಣ್ಯ ಇಲಾಖೆ ತೀವ್ರ ಕಿರುಗಳ ನೀಡುತ್ತಿದ್ದು ಏಕಾಏಕಿ ಕಾಂಪೌಂಡ್ ನಿರ್ಮಿಸಲು ಮುಂದಾಗಿದೆ. ಇದನ್ನು ಪ್ರಶ್ನಿಸಲು ಹೋದ ರೈತ ಮಹಿಳೆ ಲಕ್ಷ್ಮೀ ದೇವಮ್ಮ ಲಕ್ಷ್ಮಯ್ಯ ಅವರ ಮಗ ನಾಗೇಶ್ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ದೌರ್ಜನ್ಯದ ವಿರುದ್ಧ ಅಧಿಕಾರಿಗಳ ಮುಂದೆಯೇ ವಿಷ ಕುಡಿದಿದ್ದಾನೆ. ನಾಗೇಶ್ ವಿಷ ಕುಡಿಯಲು ಮುಂದಾದಾಗ RFO ಪವಿತ್ರ ಅವರವರು ನೀರು ಕುಡಿಯುತ್ತಿದ್ದಾನೆ, ಹೊಟ್ಟೆ ತುಂಬ ನೀರು ಕುಡಿಯಲಿ ಬಿಡಿ ಎಂದು ಅಪಹಾಸ್ಯ ಮಾಡಿದ್ದು ಅರಣ್ಯ ಮತ್ತು ಪೊಲೀಸ್ ಇಲಾಖೆ ದೌರ್ಜನ್ಯವನ್ನು ವಿಡಿಯೋ ಮಾಡುತ್ತಿದ್ದ ಮೊಬೈಲ್ ಅನ್ನು ಕಸಿದಿದ್ದಾರೆ. ವಿಷ ಕುಡಿದು ತೀವ್ರ ಅಸ್ವಸ್ಥಗೊಂಡ ನಾಗೇಶ್ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ನ್ಯಾಯಾಲಯ ಸದರಿ ರೈತರನ್ನು ಒಕ್ಕಲೆಬ್ಬಿಸದಂತೆ ಆದೇಶ ನೀಡಿದ್ದರೂ ಸಹ ಆದೇಶ ಉಲ್ಲಂಘಿಸಿ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ದೌರ್ಜನ್ಯ ಎಸಗಿರುವುದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಮ್ಮ ಅಪ್ಪಾರು ಉಳುಮೆ ಮಾಡ್ಕೊಂಡು ಬಂದಿರೋದು, ನಮ್ಮ ಅಪ್ಪಾರನ್ನೂ ಅದರಲ್ಲೇ ಸಮಾಧಿ ಮಾಡಿದ್ದೀನಿ. ನಮ್ಮ ಅಪ್ಪಾರು 98ರಲ್ಲಿ ನನಗೆ ರೆಕಾರ್ಡ್ ಹಾಕ್ಸಿದ್ರು, ರೆಕಾರ್ಡ್ ಏನೂ ಆಗಲಿಲ್ಲ. ಆಗಲಿದ್ದಕ್ಕೆ AC ಕೋರ್ಟ್ ಅಪೀಲ್ ಹೋದೆ. AC ಕೋರ್ಟಾಗ 10 ವರ್ಷ ನಾನು ಅಲ್ಲಿಂದ AC ಆದೇಶ ಮಾಡಿದರು. ಆದೇಶ ತಗೊಂಡು ಅರಣ್ಯ ಇಲಾಖೆಯವ್ರಿಗೆ ಕೊಟ್ಟೆ. ಅರಣ್ಯ ಇಲಾಖೆಯವ್ರು ಇದ್ರಾಗೇನೈತೆ ಪುಟ್ಗೋಜಿ ಏನೈತೆ ಇದ್ರಾಗೆ ಅಂತೇಳಿ ದಾಖಲಿಗೆ ಇದನ್ನು ಕೊಡಲಿಲ್ಲ. ಅದಕ್ಕೆ ಅವ್ರ ಮೇಲೇ ನಾನು ಕೇಸ್ ಹಾಕ್ಕೊಂಡೆ ಸಿವಿಲ್ ಕೋರ್ಟಿಗೆ. 10 ವರ್ಷ ಅಲ್ಲಿ ಹೋರಾಟ ಮಾಡಿ ಸ್ವಾಮಿ, ನಾನು ನನಗೆ ಯಾವುದೇ ಕಾರಣಕ್ಕೂ ಯಮ್ಮನ ಒಕ್ಕಲು ಎಬ್ಬರಿಸಬಾರ್ದು ಅಂತ ಶಾಶ್ವತವಾಗಿ ನನಗೆ ಕೋರ್ಟ್ ಆದೇಶ ಕೊಟ್ಟಿದ್ದೆ. ಆ ಆದೇಶ ತಗೊಂಡು ನಾನು ಉಳಿಮೆ ಚೀಟಿ ಕಾಗೋಡ್ ತಿಮ್ಮಪ್ಪರು ಯಾರು ಅರ್ಜಿ ಹಾಕಿದ್ದೀರಾ ಅವ್ರಿಗೆ ಸಾಗುವಳಿ ಮಾಡಿಕೊಡಿ ಅಂತೇಳಿ ಆದೇಶ ಮಾಡಿದ್ರು. ನಾನೇ ಮಾಡಿದೆ ಅವಾಗ ಆದೇಶ ತಗೊಂಡು ಈ ಕೋರ್ಟ್ ಆದೇಶನೂ ತಗೊಂಡೋಗಿ ಅವ್ರ ಕೈ ಕೊಟ್ಟೆ ಸ್ವಾಮಿ. ನನಗೆ ಅವಾಗ ಕಿಮ್ಮತ್ ಕಟ್ಟಿಸ್ಕೊಂಡ್ರು, 1838 ರೂಪಾಯಿ ಕಿಮ್ಮತ್ ಕಟ್ಟಿಸ್ಕೊಂಡ್ರು, ಉಳಿಮೆ ಚೀಟಿ ಕೊಟ್ಟರು, ನಡವಳಿಕೆ ಪತ್ರ ಗ್ರಾಮಕ್ಕೆ ಗೌರ್ಮೆಂಟಿಂದ ಏನು ಕೊಡಬೇಕು ಎಲ್ಲ ಕೊಟ್ಟರು ಸ್ವಾಮಿ. ಅದ್ರಾಗ ಅರಣ್ಯ ಇಲಾಖೆಯವರು ಮೆಂಬರ್ ಆಗಿರ್ತಾರೆ, ಅವರು ಅವರು ಇರ್ತಾರೆ ಬುದ್ಧಿ. ಹಂಗಾಗಿ ಅಷ್ಟೆಲ್ಲ ನನ್ನ ಹತ್ರ ರೆಕಾರ್ಡ್ ಇದ್ರು, ನನಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟು ಚಿತ್ರಹಿಂಸೆ ಕೊಟ್ಟು ನನ್ನ ಎಣ್ಣೆ ಎಷ್ಟು ವರ ಆಗಲಿ ಸ್ವಾಮಿ. ಅವಾಗ ಯಾರೋ ಹಿಂಗೆ ಪುನಃ
ತುಂಬ ಅರಣ್ಯ ಇಲಾಖೆ ಇದು ನಮಗೆ ಸೇರಲ್ಲ ಅಂತ 60 ವರ್ಷ 70 ವರ್ಷದ ಕತ್ತಳೆ ಬಡ್ಡೆ ಐತೆ. ಆದ್ರೆ ಅವ್ರಿಗೆ ಸೇರ್ ಆ ಕಡೆಗೆ ಹೋಗಿ ಅವ್ರು ಹೋಗಂಗಿಲ್ಲ, ಈ ಕಡೆ ನಾವು ಬರೋಂಗಿಲ್ಲ ಆ ಥರ ಇದ್ರೂ. ಇವಾಗ ಇವ್ರು ಬಂದು ಯಾವಾಗಿಂದ ಈ ಥರ ಮೂರು 5-6 ತಿಂಗಳಿಂದಲೂ ನಾನು ಸ್ವಾಮಿ ಹಂಗೆ ಬಂದು ನಾನು ಉಳುಮೆ ಚೀಟಿ ತಗೊಂಡು ನನಗೆ ಪಾಣಿ ಮಾಡ್ಕೊಡೋಕ್ಕೆ ಹಿಂಗೆ ರಾಜಕಾರಣಿಗಳು ತೊಂದರೆ ಕೊಟ್ಟರು, ಪಾಣಿ ಮಾಡಿಸ್ಕೊಳಕ್ ಆಗಲಿಲ್ಲ ಸ್ವಾಮಿ. ನಾನು ಇದನ್ನೇ ತಗೊಂಡು ನಾನು ಉಳುಮೆ ಮಾಡ್ಕೊಳ್ಳೋಣ, ನಾನು ನನ್ನ ಜೀವಕ್ಕೆ ಅಂತ ಯಾರು ಕೇಳಿ ಪೊಸಿಷನ್ ಆಗಿದ್ಯಾ ಪೊಸಿಷನ್ ಆಗಿ ಇವ್ರ ಪೊಸಿಷನ್ಗೆ ಹೋದ್ರೆ ಸರಿ ಜೀಪ್ ತಂದು ನಿಲ್ಸೋದು. 3 ತಿಂಗಳ ಜೀಪ್ ನಿಲ್ಸಿದ್ರು ಕಾ ಅದ್ರೊಳಗೆ ಅರಣ್ಯ ಇಲಾಖೆ ಒಳಗೆ ಯಾರನ್ನು ಕರ್ಕೊಂಡು ಹೋದ್ರು ಉಳುಮೆ ಮಾಡೋಕೆ 30 ವರ್ಷದಿಂದ ನಾನು ಎಣ್ಣೆಂಗು ಒಬ್ಬಳೇ ಓಡೋದು ಅಷ್ಟೊಂದು ರೆಕಾರ್ಡ್ ಮಾಡಿಸ್ಕೊಂಡ್ರೆ ಅದು ಸ್ವಾಮಿ. ನಾನು ಸುಮ್ಮನೆ ಅಲ್ಲ, ಬಿಡಲ್ಲ ಎಲ್ಲ ನಾನು ಮನ್ಮಕ್ಳೆಲ್ಲ ಅದ್ರಾಗೆ ಬಲಿ ಆದರೂ ನಾನು ಆಸ್ತಿ ಬಿಡಲ್ಲ ಬುದ್ಧಿ. ಹಾಂ, ಇದಕ್ಕೆ ಅರಣ್ಯ ಇಲಾಖೆಯಲ್ಲಿ ನೀವು ತಕ್ಕಂಥ ಬುದ್ಧಿ ನೀವು ಕಲಿಸ್ಬೇಕು ಸ್ವಾಮಿ. ನಾವು ಎಲ್ಲ ಕಡೆನೂ ಕೊಟ್ಟು ಎಸ್ ಎಸ್ ಟಿ ಕೊಟ್ಟು ಎಂ ಎಲ್ ಎ ಯಾರು ಎಂ ಎಲ್ ಎ ಯಾರು ಅವರೇ ರಾಜಕಾರಣಿಗಳು, ಅವರೇ ಕೀಗ ಹಾಕೊಂತಲ್ಲ ಸುಮ್ಮನೆ ರಾಲಿ ಹೋಗಿ 40 ವರ್ಷದಿಂದಲೂ ನಾವು ಗೇಕ್ ಹೋದ್ರೆ ಬಿಡ್ತಾನೆ ಇಲ್ಲ. ನೀವು ನಮ್ಮ ಅಪ್ಪ ಇದ್ದಾಗ ರಾಗಿ ಹಾಕಿದ್ವಿ, ಗುಡ್ಲು ಕಟ್ಕೊಂಡಿದ್ವಿ, ಎಲ್ಲ ಪ್ರತಿಯೊಂದು ಇತ್ತು ಬುದ್ಧಿ ಅದರೊಳಗೆ. ನಮ್ಮ ಅಪ್ಪ ತೀರ್ಕೊಂಡ್ಮೇಲೆ ನಮ್ಮ ಅಪ್ಪನ ಅದ್ರಾಗೆ ಸಮಾಧಿ ಮಾಡಿ ನಾವು ಗೇಮೆ ಮಾಡೋಕೆ ಹೋದಾಗ ನಮ್ಗೆ ಈ ಥರ ಮಾನಸಿಕವಾಗಿ ನಂದು 100 ಮಾವಿನ ಸಸಿ, ಈ ತ್ಯಾಗದ ಗಿಡ ಅಂಥವು ಇಂಥವು ಸಸಿ ಎಲ್ಲ ಅವೇ ಸರ್. ಈಗ ಅವರು ನಾವು ಹೊಂಗೆ ಗಿಡ ಇಟ್ಟಿದ್ದೀವಿ, ನಾವು ನಮ್ಮದೇ ಇದು ಸತ್ತು ಹೊಂಗೆ ಗಿಡ ನಾವು ಇಟ್ಟಿರೋದು ಎಲ್ಲ ನಾವು ಬೆಳೆಸಿರೋದಂತ ಅವ್ರೇನು ಬೆಳೆಸಿಲ್ಲ ಬುದ್ಧಿ, ಅದನ್ನು ನಾವೇ ಮಾಡಿರೋದು, ನಾವೇ ಹಾಕಿರೋದು ಎಲ್ಲ ನಾವೇ ಮಾಡಿರೋದು ಬುದ್ಧಿ. ದೌರ್ಜನ್ಯ ಮಾಡ್ಕೊಂಡು ಈ ಥರ ಬಂದರೆ ಎಸ್ ಸಿ ಗೆ ಹಾಕಿ ಅಷ್ಟೊಂದು ಮಾದಿರೊಳಗೆ ಅಷ್ಟೊಂದು ಜಮೀನು ಬಿಡೋಣ ಅಂತ ಹೇಳಿ ನಮ್ಮೊಂದು 3 ಎಕರೆ 20 ಕ್ವಿಂಟಲ್ ಸ್ವಾಮಿ ಎಷ್ಟು ಇರೋದು. ಆ ಜಮೀನು ಇಲ್ಲ ಅಂದರೆ ನಾನು ಬೇರೆ ಜಮೀನು ಇದ್ದರೆ ನಾನು ಆ ಜಮೀನಿಗೆ ಆಸೆ ಪಡ್ತೀನಿ. ನಾನು ಸತ್ತರೆ ನಮ್ಗೆ ಓಣಕ್ಕೆ ಹಂಗಾಗಲ್ಲ, ಜಾಗ ಇಲ್ಲ ಬುದ್ಧಿ. ನಮ್ಮ ಅಪ್ಪನ ಅಲ್ಲೇ ಉಳಿದೀನಿ, ಬೇಕಾದ್ರೆ ಎಲ್ಲ ಜೈ ಸಿಪ್ಪಿ ತಗೊಂಡು ಕರ್ಗೆ ತಿರುಗಿಸ್ಲಿ, ಮೂಳೆ ಎಲ್ಲ ಅಲ್ಲೇ ಸಿಗ್ತವೆ. ನಾವೇನು ಮಾಡಿದ್ವಿ ಸ್ವಾಮಿ, ಅದಕ್ಕೆ ಕೋರ್ಟ್ಗೆ ಅವರೇ ಅಪೀಲ್ ಹೋದ್ರು, ನನ್ನ ಮೇಲೆ ವಿರುದ್ಧವಾಗಿ ಅಪೀಲ್ ಹೋದ್ರು. ವಿರುದ್ಧ ಅಪೀಲ್ ಹೋಗಿ ನಾನೇ ಮಾಡಿದೆ ಕೋರ್ಟಿಗೆ, ಎಂಥರೂ ತಲೆ ಬಾಗಲೇಬೇಕಲ್ಲ ಅಂತೇಳಿ ನಾನು. ಅದ್ರ ಜಮೀನು ಅಳಿಕೆ ಹೋಗಲಿಲ್ಲ ಸ್ವಾಮಿ, ಜಮೀನಿಗೆ ಅಳಿಕೆ ಹೋಗಲಿಲ್ಲ. ಇವ್ರೇನು ಮಾಡಿದ್ರು, ರಾತ್ರಿ ನಿಮ್ಮ ಕಾನೂನು ಏನೈತೆ, ನಿಮ್ಗೆ ಯಾವ ಕಾನೂನು ಅಂತ ಹೇಳಿ ರಾತ್ರಿ ಹೋಗಿ ಜಂಕ್ಷನ್ ನೋಡಿ. ಇವರಿಗೆ ಪವಿತ್ರ ಮೇಡಮ್, ಅನಿಲ್, ಪ್ರಕಾಶ್ ಇವರಿಬ್ರು. ಓ ಆರಪ್ಪ, ಒಂದೆ ಚಿಟ್ಗೆ ಹೊಡೆದು ಮಾತಾಡ್ತೈತಿ ಎಸ್ ಏ ಅಲ್ಲಿ ನಿಂತ್ಕೊಳ್ಳೇ ನಿಂತ್ಕೊಳ್ಳೆ ಅಂತ ಏಕವಾಗಿ ಜನರು ಮಾತಾಡ್ತಾರೆ. ನಾವು ಮಾದಿರು ಅಂತ ಹೇಳಿ ಏನು ರಕ್ಷಣೆ ಇಲ್ಲ. ಹಂಗಾಗಿ ಪೊಲೀಸರು ಕೊಟ್ಟರು, ಪೊಲೀಸರು ನಮ್ಗೆ ಬಂದು ರಕ್ಷಣೆ ಕೊಟ್ಟಿಲ್ಲ ಬುದ್ಧಿ. ನಾನು ಎಲ್ಲ ಕಡೆನೂ ಕೊಟ್ಟಿದ್ದೀವಿ, ಎಸ್ ಸಿ ಎಸ್ ಟಿ ಶೆಲ್ಲಿ ಕೂಕು ಕೊಟ್ಟಿದ್ದೀನಿ, ಅವರು ನಮ್ಗೇನು ರಕ್ಷಣೆ ಕೊಟ್ಟಿಲ್ಲ. ಅಮ್ಮ ಕಾನೂನು ಏನೈತೆ, ಅವ್ರದ್ದು ಅವ್ರದ್ದು ರೆಕಾರ್ಡ್ ನೋಡ್ತಾರೆ, ನಮ್ಮ ರೆಕಾರ್ಡ್ ನೋಡಲ್ಲ. ನಮ್ಮ ರೆಕಾರ್ಡ್ ನೋಡಲ್ಲ ಬುದ್ಧಿ. ಆಯಮ್ಮನು ಅಷ್ಟೇ, ಆರಪ್ಪ ಅಮ್ಮ ಬಂದು ನಿಮ್ಮ ರೆಕಾರ್ಡ್ ಏನೈತೆ ತರಿ, ನಮ್ದು ಏನೈತೆ ತರಿ ಅಂತ ಪರಿಶೀಲನೆ ಮಾಡಲಿಲ್ಲ, ಏನಿಲ್ಲ. ನಿಮ್ಮ ರೆಕಾರ್ಡ್ ನಾನು ಹಾಕೋದ್ವಿ, ನನ್ನ ಕಾನೂನೇ ಕಾನೂನು ಅಂತೈತೆ, ಏಕವಚನದಾಗ ಮಾತಾಡ್ತೈತೆ. ಆ ಅಮ್ಮನ ಇಮಿಡಿಯೇಟಾಗಿ ಅಮಾನತ್ ಮಾಡಿಸಿ ನಮಗೆ ರಕ್ಷಣೆ ಕೊಡಿಸ್ಬೇಕು, ನಮ್ಗೆ ಎಂದಿದ್ರು ದಲಿತರಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕೋರಿಕೆ ಮಾಡ್ತೀನಿ. ಈಗ ನಾವು ಸುಮಾರು 60-70 ವರ್ಷದಿಂದ ನಾವು ಸಾಗುವಳಿ ಮಾಡ್ಕೊಂಡ್ಬಿಟ್ಟಿರೋಂಥ ಜಮೀನು, ನಮಗೆ 3 ಎಕರೆ 20 ಗುಂಟೆ ಜಮೀನು ಮಂಜೂರಾಗಿದೆ ಸರ್. ನಮ್ಮ ಮಂಜೂರಾಗಿರೋಂಥ ಜಮೀನಲ್ಲೇ ಸುಮಾರು ವರ್ಷದಿಂದ ನಾವು ಮಾವಿನ ಮರ ಎಲ್ಲ 100 ಮಾವಿನ ಮರ ಎಲ್ಲ ಬೆಳೆಸ್ಕೊಂಡು ಅದನ್ನೇ ಗುಡ್ಲಾಕೊಂಡೆಲ್ಲ ವಾಸ ಮಾಡಿಕೊಂಡು ಇರುವಂಥ ಜಾಗದಲ್ಲಿ ಸರ್. ನಮಗೆ ಅರಣ್ಯ ಇಲಾಖೆಯವರು ಪದೇ ಪದೇ ಬಂದು ತೊಂದರೆ ಕೊಡ್ತಿದ್ರು, ಅದರಂತೆ ನಾವು ಸಿವಿಲ್ ಕೋರ್ಟಲ್ಲಿ ಅವ್ರ ಮೇಲೆ ಕೇಸ್ ಹಾಕೊಂಡ್ವಿ. ಸಿವಿಲ್ ಕೋರ್ಟಲ್ಲೂ ನಮ್ಮಂತೆ ಆದೇಶಕ್ಕಾಗಿ ಬಂದಿದೆ. ಮತ್ತು ಅದರ ಸಿವಿಲ್ ಕೋರ್ಟ್ ಆದೇಶದ ಮೇಲೇ ನಮಗೆ ತಹಸೀಲ್ದಾರ್ ಅವರ ಸಮ್ಮುಖದಲ್ಲಿ ಸುರೇಶ್ ಗೌಡರು ಎಮ್ ಎಲ್ ಎ ಆದಂಥ ಪೀರಿಯಡಲ್ಲಿ ಬಗರ್ಕೋಮ್ ಕಮಿಟಿಯಲ್ಲಿ ನಮಗೆ ಸಾಗುವಳಿ ಚಿಟ್ಟಿನ ಕೊಡಿದ್ರು ಸರ್, ಕಿಮ್ಮಪ್ಪಕ್ಕೆಲ್ಲ ಕಟ್ಟಿಸ್ಕೊಂಡು. ಅಂದರೆ ಇದನ್ನೆಲ್ಲ ಇಟ್ಕೊಂಡು ನಾವು ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಾವು ಅನುಭವ ಮಾಡೋಂಥ ಜಮೀನಿಗೆ ಉಳುಮೆ ಮಾಡೋಕ್ಕಂತ ಹೋದಂಥ ಸಂದರ್ಭದಲ್ಲಿ ಈ ಅರಣ್ಯ ಇಲಾಖೆಯವರು ಪದೇ ಪದೇ ಬಂದು ನಮಗೆ ಜಾತಿ ನಿಂದನೆ ಮಾಡಿ ಈ ಥರ ಬೋಳಿ ಮಕ್ಕಳನ್ನ ನಿಮ್ಗೇನಾಯ್ತಿಲ್ಲಿ, ನಮ್ದು ಯಾವುದೇ ರೀತಿ ಸಿವಿಲ್ ಕೋರ್ಟ್ ಆದೇಶನೇ ಆಗಲಿ ಸಾಗುವಳಿ ಚಿಟ್ಟಿ ಯಾರು ನಮಗೆ ಅದು ಅನ್ವಯಿಸೋದಿಲ್ಲ ಸರ್. ನಮಗೇನಿದ್ರು ನಮ್ದು ಅರಣ್ಯ ಇಲಾಖೆದೇ ಕಾನೂನು, ನಾವು ಮಾಡಿದ್ದೇ ಕಾನೂನು, ನಮ್ಗೆ ಯಾವುದೇ ರೀತಿ ಸಿವಿಲ್ ಕೋರ್ಟಲ್ಲಿ ಆಗಲಿ ಅದು ಇದು ನಮಗೇನು ಆದೇಶಗಳು ಅನ್ವಯಿಸೋದಿಲ್ಲ. ನಿಮ್ಮದೇನಿಲ್ಲ, ಇಲ್ಲಿ ನಿಮ್ಮನ್ನು ಇಲ್ಲಿಂದ ಓಡಿಸ್ತೀವಿ ನಾವು, ಹಂಗೆ ಹಿಂಗೆ ಅಂತೇಳಿ ಅಭಿವಾಚಿ ಶಬ್ದಗಳನ್ನೆಲ್ಲ ಬೈತಾರೆ ಸರ್. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸುಮಾರು ಸತಿ ನಾವು ಎಸ್ ಎ ಎಸ್ ಟಿ ನಿಗಮಕ್ಕೂ ಮತ್ತು ಎಸ್ ಪಿ ಆಫೀಸ್ಗೂ ಮತ್ತು ಅರಣ್ಯ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಕೋರಾ ಪೊಲೀಸ್ ಸ್ಟೇಷನ್ಗೆಲ್ಲ ನಾವು ಕಂಪ್ಲೇಂಟು ಸಹ ಕೊಟ್ಟಿದ್ದೀವಿ ಸರ್. ನಾವು ಕಂಪ್ಲೇಂಟ್ ಕೊಟ್ಟಾದಾಗ ಯಾವುದೇ ರೀತಿಯ ಒಂದು ನಮಗೆ ಸ್ಪಂದನೆ ಮಾಡಿಲ್ಲ. ಮತ್ತು ಅರಣ್ಯ ಇಲಾಖೆಯವರು ಸಪೋರ್ಟ್ ಕಟ್ಕೊಂಡು ಈಗ ಅರಣ್ಯ ಇಲಾಖೆಯವ್ರು ಫೋನ್ ಮಾಡಿರೋ ಅಂತೇಳಿ ನಮ್ಮ ತುಮಕೂರು ಗ್ರಾಮಾಂತರ ಸಾಹೇಬ್ ಕುಮಾರ್ ಸರು, ಇವರೆಲ್ಲ ಹರಿ ಸರ್, ಇವರೆಲ್ಲ ಸ್ಪಾಟಿಗೆ ಬಂದರು ಸರ್.
ಸ್ಪಾಟಿ ಬಂದು ನಮ್ಗೆ ಅಲ್ಲಿ ಗುಡ್ಲ ಇರೋದಂತ ನಾವು ಹೆಂಗಸು ಮಕ್ಕಳುಗಳು ಮಳೆಗಾಲದಲ್ಲಿ ಚಳಿಗಾಲ ಎಲ್ಲೋಗೋದು ಅಂತೇಳಿ ನಾವು ಅವಾಗಲಿಂದ ನಾಕಿರೋ ಗುಡಿಸ್ಲ ನೀವು ಕಿತ್ತಾಕ್ಬೇಕು ಇದನ್ನ ಯಾವುದೇ ಕಾರಣಕ್ಕೆ ಲಿಕ್ಕಂಗೆ ಕೊಡೋದು ನೀವು ಈ ರೀತಿ ಎಲ್ಲ ಮಾಡಿದ್ರೆ ನಾವು ಈ ಅರಣ್ಯ ಇಲಾಖೆ ಕಡೆಯಿಂದಲೇ ನಾವು ಫೆನ್ಸಿಂಗ್ ಹಾಕಿಸ್ತೀವಿ ಅಂತೇಳಿ ನಮ್ಮ ಮೊಬೈಲ್ ನಮ್ಮ ಹತ್ರ ಇದ್ದಾವೆಲ್ಲ ವೀಡಿಯೋ ಮಾಡ್ಕೊಂತಾರೆ ನಿಮ್ಮದು ಹೀಗೆಲ್ಲ ಹತ್ಯೆ ಆಗೈತೆ ಅಂತೇಳಿ ನಮಗೆಲ್ಲರೂ ಮೊಬೈಲ್ ಕಿತ್ಕೊಂಡು ಇದನ್ನು ಮಾಡಿದ್ದಾರೆ ಸರ್. ನಂತರ ನಮ್ಮ ತಾಯಿಯವರನ್ನೆಲ್ಲ ಗುಡ್ಡೊಳಗೆ ಕೂತ್ಕೊಂಡು ಹೆಂಗಸುಗಳೆಲ್ಲ ಈ ಥರ ಮಾಡಿದಾಗ ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತೇಳಿ ಹಾಕಿಸ್ತೀನಿ ಇವಾಗಲೇ ಫೆನ್ಸಿಂಗು ಅಂತೇಳಿ ಮೊಬೈಲ್ಗಳನ್ನೆಲ್ಲ ನಮ್ಮ ಹತ್ರ ಕಿತ್ಕೊಂಡು ಇದನ್ನು ಮಾಡೋಕೆ ಬಂದಾಗ ನನ್ನ ತಮ್ಮ ಇವರು ಮಾಡ್ತಿದ್ದ ಹಿಂಸೆಲ್ಲ ತಡ್ಕೊಳಕ್ಕಾಗಲಿಲ್ಲ ವಿಷ ಕೊಡ್ತಿದ್ದೀನಿ ಸರ್. ಇದಕ್ಕೆ ಮೇನ್ ಕಾರಣನೇ ಪವಿತ್ರ ಮೇಡಮ್, ಆರ್ಯಪ್ಪ ಮೇಡಮ್, ಅನಿಲ್ ಮತ್ತು ಅರಣ್ಯಾಧಿಕಾರಿಗಳಾದಂಥ ಇವರು ಪ್ರಕಾಶ್ ಸರ್ ಇವರೇ ಸರ್ ನಮಗೆ ಅಲ್ಲಿ ಯಾವಾಗಲೂ ಬಂದು ತುಂಬ ತೊಂದರೆ ಕೊಡೋದು. ಹಿಂದೆ ಇದ್ದಂಥ ಸಂದರ್ಭಗಳೆಲ್ಲ ಬಂದು ಸಾಹೇಬರುಗಳೆಲ್ಲ ಬಂದು ಅರಣ್ಯ ಇಲಾಖೆ ಜಮೀನಲ್ಲಿ ನೋಡ್ಕೊಂಡು ಹೋಗಿ ನಮ್ಮಂತೇಳಿ ಇದನ್ನು ಮಾಡಿಕೊಟ್ಟಿದ್ದಾರೆ ಸರ್. ಆದರೆ ಇವರು ಪದೇ ಪದೇ ಬಂದು ನಮಗೆ ಈ ಥರ ಕಿರುಕುಳ ಕೊಟ್ಟು ತೊಂದರೆ ಕೊಡ್ತಿದ್ದಾರೆ ಸರ್. ನಮ್ಮ ಮೊಬೈಲ್ ಕೂಡ ನನ್ನ ತಮ್ಮನ ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕು ಅಂತೇಳಿ ನಮ್ಮ ಮೊಬೈಲ್ ಕೇಳಂತ ನಾವು ಕಾಲಿಗೆ ಇನ್ಸ್ಪೆಕ್ಟ್ರ್ ಕಾಲಿಗೆ ಬೀಳಕ್ಕೋದ್ರೂ ಪೊಲೀಸ್ಗಳೆಲ್ಲ ನಮ್ಮ ಮೊಬೈಲ್ ನಾವು ಕಿತ್ಕೊಂಬಿಟ್ಟು ಏ ನೀರು ಕುಡಿತಾನೆ ಕುಡ್ಲಿ ಬಿಡ್ರಿ ಅವ್ನಿಗೇನು ತೊಂದರೆ ಆಗಲ್ಲ ಏನಾಗಲ್ಲ ನಾಟಕ ಆಡ್ತಾರೆ ಬೋಳಿ ಮಕ್ಕಳು ಅಂತೇಳಿ ಆರ್ಯಪ್ಪ ಮೇಡಮ್ನು ಸಾಹೇಬ್ರುಗಳು ಆ ಥರ ಮಾತಾಡ್ಕೊಂಡು ಇದನ್ನು ಮಾಡ್ತಾರೆ ಸರ್. ನನ್ನ ಕಡೆಗೆ ಈ ಥರ ನಮ್ಮದು ಅನ್ಯಾಯ ಆಗಿದೆ ಸರ್, ದಯವಿಟ್ಟು ನನ್ನ ಮೊಬೈಲ್ ಕೊಡಿ ಮಾಡಿ ಅಂತೇಳಿ ನಾನು ಇದನ್ನು ಮಾಡಿದಾಗ ಆವಾಗ ನಮಗೆ ಫೋನ್ ಕೊಡಿ ಫೋನ್ ಕೊಡಿ ಅಂತ ಕಾಲು ಇಟ್ಕೊಂಡ್ರು ಅವರು ಫೋನ್ ಕೊಡಿದ್ರೆ ಇದು ಮಾಡಿದಾಗ ನಾವು ಕಿತ್ಕೊಳಕ್ಕೆ ಕೊಡ್ತಾರೆ ನಮಗೆ ಅಲ್ಲಿ ಅದೇ ಜಮೀನು ಉಳ್ಮೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಸರ್. ಮೇಯ್ನಾಗಿ ಜಮೀನು ಉಳ್ಮೆ ಮಾಡೋಕ್ಕೆ ಬರೋಲ್ಲ, ಇದೇನು ನಿಮ್ಮದು ಏನೈತೆ ಅಂತ ಟ್ರ್ಯಾಕ್ಟರ್ ತಗೊಂಡೋದ್ರೆ ಡೈರೆಕ್ಟಾಗಿ ಕಿತ್ಕೊಂಡೋಗಿ ಬರೋದು, ಜೆ ಸಿ ಪಿ ಇಲ್ಲಿ ಕೆಲಸ ಮಾಡ್ಕೋ ಜೆ ಸಿ ಪಿ ಇಟ್ಕೊಂಡು ಹೋಗೋದು, ಬಂದು ಕೊಳಪಟ್ಟೆ ಇಟ್ಕೊಂಡೆಲ್ಲ ಎಳ್ದಾಡೋದು, ನಿಮ್ಮಲ್ಲಿ ಹಂಗೆ ಮಾಡ್ತೀವಿ ಬೋಳಿ ಮಕ್ಕಳು ಹಿಂಗೆ ಅಂತೆಲ್ಲ ಬೈಯೋದು, ಈ ಥರ ಎಲ್ಲ ಜಾತಿ ನಿಂದೆ ಮಾಡಿ ನಾವು ದಲಿತರು ಮಾದಿರು ಅಂತೇಳಿ ಈ ಥರ ಎಲ್ಲ ಶೋಷಣೆ ಮಾಡ್ತಿದ್ದಾರೆ ಸರ್. ಸರ್ ನಮಗೆ ಸುಮಾರು ಒಂದು 6-7 ವರ್ಷದಿಂದನೂ ಇದೇ ಥರ ಕಿರುಕುಳ ಕೊಡ್ತಾರೆ ಸರ್. ನಮ್ಗೆ ಕಾನೂನು ಮುಖಾಂತರ ಆಗಿರೋದನ್ನು ತೋರಿಸಿದ್ರು ಅವ್ರು ಅದಕ್ಕೆ ಯಾವುದಕ್ಕೆ ನಮಗೆ ಇದನ್ನು ಅನ್ವಯಿಸೋದೇ ಇಲ್ಲ ಅಂತೇಳಿ ಇದನ್ನು ಮಾತಾಡ್ತಿದ್ದಾರೆ ಸರ್. ಸರ್ ನಾವು ಫಾರೆಸ್ಟ್ ಬೌಂಡ್ರಿ ಒಳಗೆ ಇಲ್ಲ ಸರ್, ಸುಮಾರು ಅವಾಗಿಂದನೂ ಅಲ್ಲಿ ಜಾಗ ನಾವು ಬಂದು ನೋಡಿದ್ರು ಸರ್, ಒಂದು 80 ವರ್ಷದಿಂದನೂ ಅವರು ಟ್ರೆಂಚ್ ಹೊಡ್ಕೊಂಡು ಕತ್ತಳಿ ಎಲ್ಲ ನಿಲ್ಸ್ಕೊಂಡು ಅಲ್ಲಿಗೇ ನಮ್ಮ ಕ್ಲೋಸ್ ಅಂತೇಳಿ ಬದನ ಎಲ್ಲ ಹಾಕೊಂಡು ಇದನ್ನು ಮಾಡ್ಕೊಂಡಿದ್ದಾರೆ ಸರ್. ಅದರಲ್ಲಿ ಇವಾಗಲೂ ಹೋದ್ರಲ್ಲಿ ಕತ್ತಳಿ ಎಲ್ಲ ಇದಾವೆ, ಅವ್ರು ಬೌಂಡ್ರಿನ ಎಲ್ಲ ಅಲ್ಲಿ ಕ್ಲೋಸ್ ಅಂತೇಳಿ ಮಾಡ್ಕೊಂಡು ಬಿದಿರು ಗಿಡ ಎಲ್ಲ ನಿಟ್ಕೊಂಡು ಅವ್ರು ಅವಾಗಿನ ಫೆನ್ಸಿಂಗ್ ಮಾಡ್ಕೊಂಡೆಲ್ಲ ಇದನ್ನು ಮಾಡ್ಕೊಂಡಿದ್ದಾರೆ ಸರ್. ಈಗ ಹೊರಗಡೆ ಇರೋ ಜಾಗಕ್ಕೆ ನಮ್ಮದಿದು ಅಂತೇಳಿ ಬಂದು ಅವರು ಅತಿಕ್ರಮಣವಾಗಿ ಮನಸ್ಸಿಟ್ಕೊಂಡು ನಮಗೆ ಸಾಗುವಳಿ ಕೊಟ್ಟಿದ್ದಾರೆ ಸರ್. ನಾವು ಕಿಮ್ಮತ್ತು ಕಟ್ಟಿದ್ದೀವಿ, ಸಿವಿಲ್ ಕೂಡ ನಮ್ಮಂತೆ ಆದೇಶನೂ ಆಗಿದೆ ಸರ್. ನಾವು ಅರಣ್ಯ ಇಲಾಖೆ ಮೇಲೆ ಹೋಟೆಲ್ ಹಾಕೊಂಡಿದ್ದು, ಅವ್ರ ವಿರುದ್ಧವಾಗಿ ನಮ್ಮಂತೆ ಆದೇಶನೂ ಆಗಿದೆ ಸರ್. ನಿಮ್ಮೊಬ್ಬರಿಗೆ ಕಿರುಕುಳ ಇಲ್ಲ ಬೇರೆ ನಮ್ಮೊಬ್ಬರಿಗೆ ಮಾತ್ರ ಸರ್, ಅಲ್ಲ ಜಾಗದಲ್ಲಿ ಸುತ್ತಮುತ್ತ ಸರ್ವೆ ನಂಬರಲ್ಲಿ ನಾವಿರೋದು ಸರ್. ಅಕ್ಕಪಕ್ಕ ಸರ್ವೆ ನಂಬರಲ್ಲೂ ತುಂಬಾ ಸುಮಾರು ಜನಗಳೆಲ್ಲ ಇದ್ದಾರೆ ಸರ್, ಅವರು ಎಲ್ಲ ಮಾಡ್ಕೊಂಡಿದ್ದಾರೆ ಸರ್. ನಮಗೆ ಮಾತ್ರ ಬಂದು ಅಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಹೆಸರು ಸರ್? ನಮ್ಮ ಹೆಸರು ನಂದಕುಮಾರ್ ಅಂತ ಹೇಳಿ ಸರ್. ನನ್ನ ತಮ್ಮನೇ ವಿಷ ಕೊಡ್ತಿರೋದು ನಾಗೇಶ್ ಅಂತ. ನಾಗೇಶ್ ಸರ್ ನಮ್ಮದು ರಾಮಗೊಂಡಹಳ್ಳಿ ಸರ್. 9742789009. ಓಕೆ.